ರಾಮಾಯಣ ಹುಟ್ಟಿದ್ದು ಹೆಣ್ಣಿನಿಂದ, ಮಹಾಭಾರತ ಹುಟ್ಟಿದ್ದು ಹೆಣ್ಣಿನಿಂದ, ಕವನ ಹುಟ್ಟಿದ್ದು ಹೆಣ್ಣಿನಿಂದ, ಕದನ ಹುಟ್ಟಿದ್ದು ಹೆಣ್ಣಿನಿಂದ. ಬಣ್ಣದ ಹೆಣ್ಣಿನ ರತಿಯ ರಾಗಮಯ ಮಂಥನವೇ ಈ ಜಗತ್ಸೃಷ್ಟಿ. ಬ್ರಹ್ಮ ಹೆಣ್ಣನ್ನು ಸೃಷ್ಟಿಸುವಾಗ ಅವಳಿಗೆ ವಿಶಿಷ್ಟವಾದ ಸ್ಥಾನ ಬೇಕೆಂದು ಯೋಚಿಸಿದನೋ ಏನೋ. ಅದಕ್ಕಾಗಿ ಅವಳಿಗೆ ಸೊಂಟಕ್ಕೆ ಸೌಂದರ್ಯ ಕೊಟ್ಟ, ಕಂಠಕ್ಕೆ ಮಾಧುರ್ಯ ನಿಟ್ಟ, ಎದೆಯ ಮೇಲೆ ಕುಚಗಳ ಕುಣಿತವಿಟ್ಟ. ಹಬ್ಬ, ಹೆಣ್ಣಿನ ಕುಚಗಳ ಕುಣಿತಕ್ಕೆ ಮರಳಾಗದ ಮಾನವರಿಲ್ಲ ಈ ಜಗತ್ತಿನಲ್ಲಿ. ಅಂತ ಏನು ನನ್ನಂತರಂಗದ ಕ್ರಿಯೆಗಳು ಕಮಲದ ಪ್ರೇಮ ಸುರಂಗಕ್ಕೆ ಒಳಗಾಗಿ ಕಾಸಿಕೊಂಡಿವೆ. ಸ್ವಾತಿ, ಏನು ನಿನ್ನ ಚಿತ್ತ ಚೋರ ಸೌಂದರ್ಯ, ಏನು ನಿನ್ನ ಗಾನ ಗಂಧರ್ವಗಳ ಮಾಧುರ್ಯ. ಶೃಂಗಾರ ಶಿಲೆಯಂತೆ ಬಂಗಾರದ ಬೆಲೆ ಒಂದು ಗಿರಿ ಗಗನ ಶಶಿಯಂತೆ ಪರಿಶೋಧಿಸುವ ನಿನ್ನ ಮೈಮಾಟಕ್ಕೆ ಕಾನನ ಋಷಿ ತಪಸ್ಸಿಗಳೇ ಶರಣಾಗಬೇಕು. ಬ್ರಹ್ಮ ಅದ್ಯಾವ ಹುತ್ತಿನಲ್ಲಿ ಅದ್ಯಾವ ಮತ್ತು ಬರುವ ಬತ್ತಿ ಸೇದಿ ನಿನ್ನನ್ನು ಈ ಭೂಮಿಗೆ ಬಿತ್ತಿದನು ನಾನಂತೂ ಅರಿಯೆ. ನನ್ನ ಕನಸಿನ ಲೋಕದ ಪ್ರೇಮ ಪಾಕ ಭೂಮಿ ತೂಕದಂತೆ ಭಾಸವಾಗುತ್ತಿದೆ. ಅಪಾರ ಆಸ್ತಿ ಒಂದಿಗೆ ಅಪ್ರತಿಮ ಚಲುವು ಹೊಂದಿದ ಆ ಗಂಧ ಮಕರಂದ ಮಂದಸ್ಮಿತ ನಗುಮಗ ನನ್ನ ಅಂಗೈಯರ ಮನೆ ಒಳಗೆ ಅದ್ಯಾವ ಗಳಿಗೆಯಲ್ಲಿ ಹೊಳೆಯುವುದೋ ಅಂತ ನನ್ನ ಮನ ಚಿಂತನಗೈಯುತ್ತಿದೆ. ಸ್ವಾತಿ, ಈ ನಿನ್ನ ಸುಗುಣ ಸುಕೋಮಲವಾದ ದೇಹದ ಪುಷ್ಪವನ್ನು ನನಗರ್ಪಿಸಿ ತೃಪ್ತಿಪಡಿಸುವ. ಐ ಲವ್ ಯು ಸ್ವಾತಿ, ಐ ಲವ್ ಯು ಸೋ ಮಚ್.